ಬ್ರೇಕ್ ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ ಗೆ ಮತ್ತೊಮ್ಮೆ ಸ್ವಾಗತ ಕಾಂಗ್ರೆಸ್ನ ಹಿರಿಯ ಶಾಸಕರ ಅಸಮಾಧಾನ ಬೇರೆ ಯಾವುದಾದರೂ ಸಂದರ್ಭ ಸನ್ನಿವೇಶ ಆಗಿದ್ರೆ ದೆಹಲಿ ಮುಖಂಡರು ಇದನ್ನ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಿದ್ರೋ ಏನೋ ಈಗ ನೆಗ್ಲೆಕ್ಟ್ ಮಾಡೋ ಸ್ಥಿತಿ ಇಲ್ಲ ಈಗಷ್ಟೇ ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಇನ್ನು 10 ತಿಂಗಳ ಒಳಗೆ ಲೋಕಸಭಾ ಚುನಾವಣೆ ಇದೆ ಇಂತ ಸಂದರ್ಭದಲ್ಲಿ ಎದ್ದಿರುವ ಅಸಮಾಧಾನಗಳನ್ನು ನಿರ್ಲಕ್ಷಿಸಿದರೆ ಅದು ಯಾವಾಗ ಬುಡಕ ಬಿಸಿನೀರು ಕಾಯಿಸುತ್ತೋ ಗೊತ್ತಿಲ್ಲ ಅದಕ್ಕೆ ಶಾಸಕರು ಪತ್ರ ಬರೆದ ತಕ್ಷಣ ಸಿದ್ದರಾಮಯ್ಯನವರು ಶಾಸಕಾಂಗ ಪಕ್ಷದ ಸಭೆ ಕರೆದರು ಸಭೆಯಲ್ಲಿ ಅವರು ಮನಸು ಬಿಚ್ಚಿ ಮಾತಾಡಿದ್ರು ಶಾಸಕರಿಗೂ ಮನಸು ಬಿಚ್ಚಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟರು ಮಾತಾಡಿದ್ರು ಕೂಡ ಅಲ್ಲಿ ಆದರೆ ಅಲ್ಲಿಗೆ ಅಸಮಾಧಾನ ಸರಿ ಹೋಯ್ತಾ ಮುನಿಸು ತಣೀತ ಇಲ್ಲ ದೆಹಲಿ ಮುಖಂಡರ ಗಮನಕ್ಕೂ ಬಂದಿದೆ ನೆನ್ನೆ ದೆಹಲಿಯಲ್ಲಿ ನಡೆದ ಸಭೆಯಲ್ಲೂ ಈ ವಿಷಯ ಚರ್ಚೆಯಾಗಿದೆ ಅಲ್ಲಿ ತೆಗೆದುಕೊಳ್ಳಲಾಗಿರುವ ಒಂದು ನಿರ್ಣಯ ಏನಂದ್ರೆ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಮುಂದಿನ ವಾರ ಒಂದು ದಿವಸ ಬೆಂಗಳೂರಿಗೆ ಬರಲು ಬೆಂಗಳೂರಿಗೆ ಬಂದು ಶಾಸಕರುಗಳನ್ನು ಮಾತಾಡಿಸಿ ಅವರ ಸಮಸ್ಯೆಗಳನ್ನು ಅರ್ಥ ಮಾಡ್ಕೊಂಡು ಬೇಸಿಕ ಅವರಿಗೆ ಸಮಸ್ಯೆ ಇರುವಂಥದ್ದು ಸಚಿವರುಗಳ ಮೇಲೆ ಮರ್ಯಾದೆ ಕೊಟ್ಟು ಮಾತಾಡಿಸಲ್ಲ ನಮ್ಮ ಕೆಲಸಗಳನ್ನು ಮಾಡಿಕೊಡಲ್ಲ ನಾವು ಹೋದರೆ ಫಂಡ್ ಇಲ್ಲ ಅಂತಾರೆ ಯಾರನ್ನೋ ಮೂರನೇ ವ್ಯಕ್ತಿ ಬಂದು ನಾನು ನಿಮಗೆ ಫಂಡ್ ಹಾಕಿಸ್ಕೊಡಲ್ಲ ಅಂತ ಕೇಳ್ತಾರೆ ಟ್ರಾನ್ಸ್ಫರ್ ವಿಷಯದಲ್ಲಿ ಸಮಸ್ಯೆಗಳಿದ್ದಾವೆ ಅವೆಲ್ಲವನ್ನೂ ಕೇಳಿಸಿಕೊಂಡು ಸಚಿವರಿಗೆ ಕೊಡಬೇಕಾದ ಸಲಹೆ ಸೂಚನೆಗಳನ್ನು ಕೊಟ್ಟು ಹೋಗ್ತಾರಂತೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಉಸ್ತುವಾರಿ ಅವರು ಬರ್ತಾರೆ ಈ ಪತ್ರದ ವಿಷಯ ಚರ್ಚೆಯಾಗಿದೆ ನೆನ್ನೆ ಮೀಟಿಂಗ್ನಲ್ಲಿ ಸಚಿವರಿಗೆ ಸಮ ಕ್ಲಾಸ್ ತಗೊಂಡಿದ್ದಾರೆ ಈ ಅಸಮಾಧಾನ ಲೋಕಸಭಾ ಚುನಾವಣೆಗೆ ಇಟ್ಕೊಡಬಾರದು ಸರ್ಕಾರದ ಪಕ್ಷದ ವರ್ಚಸ್ಸಿಗೆ ಧಕ್ಕೆಯಾಗಬಾರದು ಆ ಕಾರಣಕ್ಕೆ ಹೈಕಮಾಂಡ್ ನಮ್ಮ ಬೇಜಾರನ್ನು ಗಂಭೀರವಾಗಿ ಪರಿಗಣಿಸಿದೆ ಅನ್ನೋದನ್ನು ಶಾಸಕರಿಗೆ ಮನವರಿಕೆ ಮಾಡಿಕೊಡಬೇಕು ಎಲ್ಲ ಕಾರಣಕ್ಕೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬರ್ತಾರೆ ಎಕ್ಸಾಕ್ಟ್ ದಿನಾಂಕ ನಿಗದಿಯಾಗಿಲ್ಲ ಆದರೆ ಮುಂದಿನ ವಾರದಲ್ಲಿ ಬರ್ತಾರಂತೆ ಸಚಿವಗಿರಿ ಕೊಡುವಾಗ ನಮ್ಮ ಸೀನಿಯಾರಿಟಿ ಕನ್ಸಿಡರ್ ಮಾಡಲಿಲ್ಲ ಅನ್ನೋ ಬೇಜಾರಿದೆ ಅವರು ಬಣಗಳ ಆಧಾರದ ಮೇಲೆ ಸಚಿವ ಸ್ಥಾನ ಕೊಟ್ಟರು ಸಿದ್ದರಾಮಯ್ಯನವರ ಬಣಕ್ಕಿಷ್ಟು ಡಿ ಕೆ ಶಿವಕುಮಾರ್ ಬಣಕ್ಕಿಷ್ಟು ಹೈಕಮಾಂಡ್ನ ಆಯ್ಕೆ ಇಷ್ಟು ಅಂತ ಮಧ್ಯದಲ್ಲಿ ತಟಸ್ಥರಿದ್ರಲ್ಲ ನಮ್ಮದು ಪಕ್ಷ ನಿಷ್ಠೆ ನಾವು ಸಿದ್ದರಾಮಯ್ಯನವ್ರ ಕಡೆಯೂ ಅಲ್ಲ ಡಿ ಕೆ ಶಿವಕುಮಾರ್ ಕಡೆಯೂ ಅಲ್ಲ ಅವರ ಕೈಗೆ ಗಳಗಂಟಿ ಬಂದಿದೆ ಶಾಸಕರ ಮನವಿಗಳಿಗೆ ಸಚಿವರು ಸ್ಪಂದಿಸ್ತಾ ಇಲ್ಲ ತಮ್ಮ ಕ್ಷೇತ್ರದ ಯಾವುದೋ ಟ್ರಾನ್ಸ್ಫರ್ ಅಂತ ಹೋಗ್ತಾರೆ ಇನ್ಯಾವುದೋ ಕಾಮಗಾರಿ ಅಂತ ಹೋಗ್ತಾರೆ ಸ್ಪಂದಿಸುವುದು ಒತ್ತಟ್ಟಿಗಿರಲಿ ಮರ್ಯಾದೆ ಕೊಟ್ಟು ಮಾತು ಆಡಿಸ್ತಿಲ್ಲ ಅಂತ ಮೊನ್ನೆ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅದೇ ಅಲ್ವಾ ಬಂದಿದ್ದು ಎದುರಿಗೆ ಬಂದು ನಾವು ನಮಸ್ಕಾರ ಅಂದರೆ ತಿರುಗಿ ನಿಂತು ನಮಸ್ಕಾರ ಅನ್ನೋದಿಲ್ಲ ನಾವೊಂದು ಪತ್ರ ಹಿಡ್ಕೊಂಡೋಗಿ ಕೆಲಸ ಆಗಬೇಕು ಅಂದರೆ ಜನತಾ ದರ್ಶನದಲ್ಲಿ ಜನಸಾಮಾನ್ಯರಿಂದ ಇಸ್ಕೋತಾರಲ್ಲ ಹಂಗೆ ಪತ್ರ ಇಸ್ಕೋತಾರೆ ನಮ್ಮ ಹತ್ರ ಅಂತ ಅಸಮಾಧಾನಗೊಂಡಿರುವವರೆಲ್ಲರೂ ಹಿರಿಯ ಶಾಸಕರು ನಾಲ್ಕೈದು ಸಲ ಗೆದ್ದವರು ಬಸವರಾಜ ರಾಯರೆಡ್ಡಿ ಅವರು ಮಾತಾಡಿದ್ರಲ್ಲ ನಮ್ಮ ಮುಂದೆ ಧಿಮಾಕ್ ಮಾಡ್ಕೊಂಡು ಓಡಾಡ್ತಾರೆ ಇವರು ಅಪ್ಪನ ಜೊತೆಗೆ ಪಾಲಿಟಿಕ್ಸ್ ಮಾಡಿದವ್ರು ನಾವು ಅಂತ ಹಾಗೆ ಹಿರಿಯ ಶಾಸಕರಿಗೆ ಮರ್ಯಾದೆ ಇಲ್ಲ ಜೊತೆಗೆ ಅನುದಾನ ಸಿಗ್ತಿಲ್ಲ ಅಂತ ಇವು ಅಸಮಾಧಾನಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದು ಕೂತ್ಕೊಂಡು ಅವೆಲ್ಲವನ್ನು ಮಾತಾಡ್ತಾರೆ
ಯಾರ್ಯಾರ ಜೊತೆಗೆ ಸಭೆ ಅಸಮಾಧಾನಿತರಿಗೆ ನಮಗೆ ಗೊತ್ತಾಗದು ಬಿ ಆರ್ ಪಾಟೀಲ್ರು ಬಸವರಾಜ ರಾಯರೆಡ್ಡಿ ಅವರಷ್ಟೇ ಆದರೆ ಬಿ ಆರ್ ಪಾಟೀಲರ ಪತ್ರಕ್ಕೆ ಸಹಿ ಹಾಕಿದ್ರಲ್ಲ 30 ಜನ ಅವರನ್ನ ಏನಂತ ಕರೀತೀರಿ ಆರ್ ವಿ ದೇಶಪಾಂಡೆ ವಿನಯ್ ಕುಲಕರ್ಣಿ ನಾಡಗೌಡರು ನರೇಂದ್ರ ಸ್ವಾಮಿ ಅವರೆಲ್ಲರ ಜೊತೆಗೂ ಸಭೆ ಆಗುವ ಸಾಧ್ಯತೆ ಇದೆ ನಮ್ಮ ಕಾಂಗ್ರೆಸ್ ಬೀಟ್ನ ರಿಪೋರ್ಟರ್ ಮಾರುತೇಶ್ ನೇರ ಸಂಪರ್ಕದಲ್ಲಿ ಇದ್ದಾರೆ ಜೊತೆಗೆ ನನ್ನ ಕೊಲೀಗ್ ಪ್ರಶಾಂತನಾಥು ಕೂಡ ಇದ್ದಾರೆ ಮಾರುತೇಶ್ ಈಗ ಸುರ್ಜೇವಾಲಾ ಇದಾದ ತಕ್ಷಣ ಬಂದು ಸಚಿವರ ಶಾಸಕರಗಳ ಜೊತೆ ಸಭೆ ಮಾಡಿ ಅವರು ಕೊಟ್ಟಂತ ಕಂಪ್ಲೇಂಟ್ ಗಳನ್ನು ಶಾಸಕರಿಗೆ ಕನ್ವೇ ಮಾಡಿ ಎಲ್ಲಾ ಸರಿ ಮಾಡೋ ಪ್ರಯತ್ನ ಮಾಡಿದ್ರೆ ಅಸಮಾಧಾನ ಇದೆ ಅನ್ನೋ ವಿಷಯನೇ ಮಾಧ್ಯಮಗಳಲ್ಲಿ ಚರ್ಚೆ ಆಗಬಿಡಲ್ವಾ ಅದೆಲ್ಲವನ್ನ ಇಷ್ಟು ಬಹಿರಂಗವಾಗಿ ಮಾಡ್ತಾರಾ ಸುಮ್ಮನೆ ಒಬ್ಬೊಬ್ಬರು ಶಾಸಕರನ್ನೇ ಆ ದಿಲ್ಲಿಗೆ ಬನ್ನಿ ಅಂತ ಹೇಳಿ ದಿಲ್ಲಿಲೇ ಮಾತಾಡಿಸಿ ಒಳಗಿಂದೊಳಗೆ ಗುಟ್ಟ ಕಳಸದೆ ಪಕ್ಷದ ವರ್ಚಸ್ಸಿನ ದೃಷ್ಟಿಯಿಂದ ಒಳ್ಳೆದಲ್ವಾ ಅಂತ ಅಲ್ಲ ಈಗ ಎಲ್ಲರನ್ನೂ ದೆಹಲಿಗೆ ಕರೆಸಿ ಮಾತನಾಡೋದ್ರಿಂದ ವಿಷಯ ಇನ್ನೂ ಸೀರಿಯಸ್ ಇದೆ ದೆಹಲಿ ತನಕ ಹೋಗ್ಬಿಡಬಹುದು ಅನ್ನುವಂತ ಆತಂಕ ಇರಬಹುದು ಅಂತ ಕಾಣಿಸುತ್ತೆ ಹಾಗಾಗಿನೇ ನಿನ್ನೆ ಈ ವಿಚಾರ ಅಷ್ಟು ಡೀಪ್ ಆಗಿ ಡಿಸ್ಕಷನ್ಸ್ ಗಳು ನಡೆದಿಲ್ಲ ಹಾಗಾಗಿನೇ ಸುರ್ಜೇವಾಲಾ ಅವರನ್ನ ರಾಜ್ಯಕ್ಕೆ ಕಳಿಸಿ ಎಲ್ಲ ಶಾಸಕರ ಜೊತೆಗೆ ಸಭೆ ಕರೆದು ಶಾಸಕರ ಸಮಸ್ಯೆಗಳೇನು ಅದಕ್ಕೆ ಪರಿಹಾರಗಳು ಏನು ಕಂಡುಕೊಳ್ಳಬಹುದು ಅನ್ನೋದರ ಕುರಿತಾಗಿ ಒಂದು ಚರ್ಚೆ ನಡೆಯುತ್ತೆ ಈಗಿರುವಂತ ಮಾಹಿತಿ 9ನೇ ತಾರೀಕಿನ ನಂತರ ಈ ಸಭೆ ನಡೆಯುತ್ತೆ ಅನ್ನುವಂತ ಮಾಹಿತಿಗಳು ಲಭ್ಯವಿದೆ ನಮಗಿರುವಂತ ಕುತೂಹಲ ಈ 33 ಜನ ಯಾರು ಸಹಿ ಹಾಕಿದ್ರು ಪತ್ರಕ್ಕೆ ಅವರನ್ನ ಮಾತ್ರ ಕರೀತಾರಾ ಅಥವಾ ಎಲ್ಲಾ ಶಾಸಕ ಕಾಂಗ್ರೆಸ್ನ ಎಲ್ಲಾ ಶಾಸಕರನ್ನು ಕೂಡ ಕರೀತಾರಾ ಎಕ್ಸೆಪ್ಟ್ ಸಚಿವರು ಸಿಎಂ ಡಿಸಿಎಂ ಹೊರತುಪಡಿಸಿ ಕೇವಲ ಶಾಸಕರನ್ನ ಮಾತ್ರ ಕರೀತಾರಾ ಅನ್ನುವಂತ ಕುತೂಹಲ ಇದೆ ಯಾಕಂದ್ರೆ ಬರೀ ಸೈನ್ ಹಾಕಿದವರು 33 ಜನ ಇದ್ದರೂ ಕೂಡ ಬಹುತೇಕ ಶಾಸಕರುಗಳಲ್ಲಿ ಸಚಿವರ ವರ್ತನೆಗಳ ಬಗ್ಗೆ ಅಸಮಾಧಾನ ಇತ್ತು ಅವರು ಯಾರು ಕೂಡ ಈ ರೀತಿ ಪತ್ರಕ್ಕೆ ಸಹಿ ಹಾಕುವ ಒಂದು ಗಟ್ಟಿ ನಿರ್ಧಾರವನ್ನ ತೆಗೆದುಕೊಳ್ಳಲಿಲ್ಲ ಆ ನಿರ್ಧಾರ ತೆಗೆದುಕೊಂಡಿದ್ದು ಕೇವಲ 33 ಜನ ಮಾತ್ರ ಹಾಗಾಗಿ ಎಲ್ಲಾ ಶಾಸಕರನ್ನು ಕೂಡ ಕರೆದು ಈ ಸಮಸ್ಯೆಯನ್ನ ಬಗೆಹರಿಸುವಂತ ಕೆಲಸಕ್ಕೆ ಸುರ್ಜೇವಾಲಾ ಮುಂದಾಗ್ತಿದ್ದಾರೆ ಯಾಕೆ ಇಷ್ಟು ಆಸಕ್ತಿ ತೋರಿಸ್ತಿದ್ದಾರೆ 135 ಸಂಖ್ಯೆಯಲ್ಲಿ ಇರುವಂತ ಸರ್ಕಾರಕ್ಕೂ ಕೂಡ ಸಚಿವ ಅಂದ್ರೆ ಶಾಸಕರಿಂದ ಏನಾದರೂ ಆತಂಕ ಅಥವಾ ಭಯ ಸರ್ಕಾರಕ್ಕೆ ಏನಾದರೂ ಸರ್ಕಾರಕ್ಕೆ ಅಭದ್ರತೆ ಉಂಟು ಮಾಡಬಹುದು ಅನ್ನುವಂತ ಆತಂಕವಾ ಅದೆಲ್ಲದಕ್ಕಿಂತ ಇಂಪಾರ್ಟೆಂಟ್ ಕಾಂಗ್ರೆಸ್ಗೆ ಇರುವಂಥದ್ದು ಲೋಕಸಭಾ ಚುನಾವಣೆ ಮಾತ್ರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಾಸಕರು ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಕೆಲಸ ಮಾಡಬೇಕು ಕೆಲಸ ಮಾಡದೇ ಇದ್ರೆ ನಮಗೆ ಏನು ಟಾರ್ಗೆಟ್ 20 ಅಂತ ಹೇಳಿ ಹಾಕೊಂಡಿದ್ದಾರೆ ಅದನ್ನು ರೀಚ್ ಆಗೋಕ್ಕೆ ಸಾಧ್ಯ ಇಲ್ಲ ಆ ಕಾರಣಕ್ಕಾಗಿಯೇ ಹೈಕಮಾಂಡ್ ಇವರ ಅಸಮಾಧಾನವನ್ನು ನಿರ್ಲಕ್ಷ್ಯ ಮಾಡದೆ ಸುರ್ಜೇವಾಲಾ ಅವರ ಮೂಲಕ ಶಮನ ಮಾಡುವಂಥ ಕೆಲಸಕ್ಕೆ ಮುಂದಾಗ್ತಿದ್ದಾರೆ ಸುರ್ಜೇವಾಲಾ ಅವರ ಒಂದು ಸ್ಪೆಷಾಲಿಟಿ ಇದೆ ಚುನಾವಣಾ ಪೂರ್ವದಲ್ಲೂ ಕೂಡ ನಾವು ನೋಡಿದ್ವಿ ಯಾವಾಗಲೂ ಕೂಡ ಡಿ ಕೆ ಬಣ ಸಿದ್ದರಾಮಯ್ಯ ಬಣದ ನಡುವಿನ ವಿಚಾರಗಳು ಬಂದಾಗ ಖುದ್ದು ಅವರೇ ಎಂಟ್ರಿ ಆಗ್ತಾ ಇದ್ರು ಖುದ್ದು ಇಬ್ಬರು ಮನೆಗೂ ಕೂಡ ಅವರೇ ಖುದ್ದು ಭೇಟಿ ಕೊಡ್ತಾ ಇದ್ರು ಎಲ್ಲವೂ ಶಮನವಾಗಿದೆ ಯಾವುದೂ ಸಮಸ್ಯೆಗಳಿಲ್ಲ ನಾವೆಲ್ಲ ಒಂದೇ ಅನ್ನುವಂಥ ಮೆಸೇಜ್ಗಳನ್ನು ಸಾಕಷ್ಟು ವಿಚಾರಗಳಲ್ಲಿ ಸುರ್ಜೇವಾಲಾ ಅವರು ಅದನ್ನು ಬಹಳ ಸಕ್ಸಸ್ಫುಲ್ ಆಗಿ ಲೀಡ್ ಮಾಡಿದರು ಸೊ ಆ ಕಾರಣಕ್ಕಾಗಿ ಬಹುಶಃ ಈ ಶಾಸಕರು ವರ್ಸಸ್ ಸಚಿವರು ನಡುವಿನ ಮುನಿಸಿನ ಬಗ್ಗೆ ಒಂದು ಇತ್ಯರ್ಥ ಮಾಡೋದಕ್ಕೆ ಬಹುಶಃ ಸುರ್ಜೇವಾಲಾ ಅವರೇ ಸೂಟ್ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ಅವರಿಗೆ ಈ ಟಾಸ್ಕ್ ಕೊಟ್ಟಂಗೆ ಕಾಣಿಸ್ತಾ ಇದೆ ಯಾಕಂದರೆ ಕರ್ನಾಟಕವನ್ನು ಭಾಳ ಬೇಗ ಅರ್ಥ ಮಾಡಿಕೊಂಡ್ರು ಇಲ್ಲಿನ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಂಡ್ರು ಇಲ್ಲಿನ ನಾಯಕರುಗಳನ್ನು ಕೂಡ ಸುರ್ಜೇವಾಲಾ ಭಾಳ ಚೆನ್ನಾಗಿ ಅನಾಲಿಸಿಸ್ ಮಾಡಿದರು ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಡಿ ಕೆ ಶಿ ಜಟಾಪಟಿಯನ್ನು ಬಿ ಜೆ ಪಿಯವರಿಗೆ ಒಂದು ಅಸ್ತ್ರವಾಗಲಿಕ್ಕೆ ಅವರು ಅವಕಾಶ ಮಾಡಿಕೊಡಲಿಲ್ಲ ಅಷ್ಟರ ಮಟ್ಟಿಗೆ ಅದನ್ನು ನಿಭಾಯಿಸಿದ್ರು ಸೊ ಆ ಕಾರಣಕ್ಕಾಗಿ ಶಾಸಕರ ವರ್ಸಸ್ ಸಚಿವರ ಮುನಿಸನ್ನು ತಣಿಸುವಂಥ ಜವಾಬ್ದಾರಿ ಈಗ ಸುರ್ಜೇವಾಲಾ ಅವರ ಮೇಲಿದೆ ಮೊನ್ನೆ ಸಭೆ ಆದಮೇಲೂ ಕೂಡ ಅದೇ ರೀತಿಯಾದಂಥ ಘಟನೆಗಳು ನಡೀತಾ ಇದ್ದಾವೆ ರಾಯರೆಡ್ಡಿ ಅವರು ಮಾತನಾಡ್ತಾ ಇದ್ದಾರೆ ಇನ್ನೊಂದು ಕಡೆ ವಿಜಯನಗರ ಶಾಸಕ ಗವಿಯಪ್ಪ ಅವರ ಟ್ರಾನ್ಸ್ಫರ್ ವಿಚಾರದಲ್ಲೂ ಕೂಡ ಜಮೀರ್ ಅಹಮದ್ ಮತ್ತು ಗವಿಯಪ್ಪ ಅವರ ನಡುವೆ ತಿಕ್ಕಾಟ ಶುರುವಾಗಿದೆ ಪೊಲೀಸ್ ವರ್ಗಾವಣೆಯಲ್ಲೂ ಕೂಡ ನೀವು ಗಮನಿಸಬಹುದು ಸುಮಾರು 69 ಜನ ವರ್ಗಾವಣೆಯನ್ನು ತಡೆ ಹಿಡಿದಿದ್ದಾರೆ ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ ಬೆಂಗಳೂರಿನ ಶಾಸಕರು ಕೂಡ ಪೊಲೀಸ್ ಇಲಾಖೆಯ ವರ್ಗಾವಣೆಗಳ ಬಗ್ಗೆ ಆಕ್ಷೇಪಗಳನ್ನು ಎತ್ತಿದ್ದಾರೆ ಅದಾದಾಗ್ಯೂ ಕೂಡ ಈ ವರ್ಗಾವಣೆ ವಿಚಾರಗಳಲ್ಲಿ ಒಂದಷ್ಟು ಗೊಂದಲಗಳು ಮುಂದುವರೆದಿದ್ದಾವೆ ಹಾಗಾಗಿ ಇಂಥ ಗೊಂದಲಗಳಿಗೆ ತೆರೆ ಎಳೆಯುವ ಪ್ರಯತ್ನಗಳನ್ನು ಕಾಂಗ್ರೆಸ್ ಮಾಡಿಕೊಳ್ಳದೇ ಇದ್ದರೆ ಅದು ಚುನಾವಣೆಗಳ ಮೇಲೆ ಪರಿಣಾಮ ಬೀರುತ್ತೆ ಈ ಅಸಮಾಧಾನ ಹೀಗೆ ಮುಂದುವರಿಯಲಿಕ್ಕೆ ಬಿಟ್ಟರೆ ಚುನಾವಣೆ ಸಂದರ್ಭದಲ್ಲಿ ಎಫೆಕ್ಟ್ ಆಗುತ್ತೆ ಅನ್ನುವಂತಹ
ಸೂಕ್ಷ್ಮತೆ ಕಾಂಗ್ರೆಸ್ ಅರಿತಂತೆ ಕಾಣಿಸ್ತಾ ಇದೆ. ಸೊ ಆ ಕಾರಣಕ್ಕಾಗಿ ಶಾಸಕರ ಜೊತೆಗೆ ಸಭೆ ನಡೆಸಿ ಅವರ ಕುಂದುಕೊರತೆಗಳನ್ನು ಆಲಿಸಿಯೋ ಅಥವಾ ಅದಕ್ಕೆ ಈಗಲೇ ನಾವು ಪರಿಹಾರ ಮಾಡಕ್ಕಾಗಲ್ಲ, ಲೋಕಸಭೆ ಚುನಾವಣೆ ತನಕ ಎಲ್ಲರೂ ಸಮಾಧಾನವಾಗಿರಿ, ಆನಂತರ ಒಳ್ಳೆ ದಿನಗಳು ಬರುತ್ತೆ ಅನ್ನುವಂಥದ್ದನ್ನು ಹೇಳೋದು ಅಥವಾ ಅದಕ್ಕೆ ಪರಿಹಾರಗಳನ್ನು ಸೂಚಿಸುವಂಥ ಅವಕಾಶಗಳಿದ್ದಂಥ ಸಂದರ್ಭದಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವಂಥ ಪ್ರಯತ್ನಕ್ಕೂ ಕೂಡ ಸುರ್ಜೇವಾಲ ಅವರು ಮುಂದಾಗ್ತಾರೆ ಅಂತ ಕಾಣಿಸುತ್ತೆ. ಅಜಿತ್ ಎಸ್ ಪ್ರಶಾಂತ್, ಒಂದು ವೇಳೆ ಇದನ್ನು ಅಡ್ರೆಸ್ ಮಾಡದೇ ಹೋದರೆ ಬೆಳೆದು ಬಿಡುತ್ತೆ, ಅಡ್ರೆಸ್ ಮಾಡಿದ್ರೆ ಪೇಪರ್ನಲ್ಲಿ ಹೆಡ್ಲೈನ್ ಆಗುತ್ತೆ. ನೋಡಿ ಅಜಿತ್, ಯಾವಾಗ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಇದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು, ಆಗಲೇ ಬಹುತೇಕ ರಾಜ್ಯದಾದ್ಯಂತ ಶಾಸಕರ ಸಚಿವರ ನಡುವಿನ ತಿಕ್ಕಾಟದ ಒಂದು ಸುದ್ದಿ ಎಲ್ಲ ಕಡೆ ಹರಿದಾಡ್ತಾರೆ. ಹೌದು ಹೌದು. ಈಗ ಹೈಕಮಾಂಡ್ ಕೂಡ ಇದನ್ನು ಬಹಿರಂಗವಾಗೇ ಶಮನ ಮಾಡಬೇಕಾಗತ್ತೆ. ಹೈಕಮಾಂಡ್ ಕೂಡ ಏನೋ ಮಾಡ್ತಿದೆ ಅಂತಕ್ಕಂಥದ್ದನ್ನು ಕೂಡ ರಾಜ್ಯದ ಜನತೆಗೂ ತೋರಿಸ್ಬೇಕು, ಶಾಸಕರಿಗೂ ಮತ್ತು ಸಚಿವರಿಗೂ ಕೂಡ ಹೈಕಮಾಂಡ್ ಈಸ್ ಆ್ಯಕ್ಟಿವ್, ಹೈಕಮಾಂಡ್ ಈಸ್ ಪವರ್ಫುಲ್ ಅನ್ನೋದನ್ನು ತೋರಿಸ್ಬೇಕಾಗತ್ತೆ. ಆ ಕಾರಣದಿಂದ ಕೂಡ ರಣದೀಪ್ ಸಿಂಗ್ ಸುರ್ಜೇವಾಲಾ ಕರ್ನಾಟಕಕ್ಕೆ ಬಂದು ಹಿರಿಯ ಶಾಸಕರ ಜೊತೆ ಮಾತನಾಡಿ ಅವರನ್ನು ಸಮಾಧಾನ ಮಾಡತಕ್ಕಂಥ ಪ್ರಯತ್ನವನ್ನು ಮಾಡಲಿದ್ದಾರೆ ಅಂತಕ್ಕಂಥದ್ದು ಸ್ಪಷ್ಟ. ಹೀಗಾಗಿ ನನಗನ್ಸುತ್ತೆ ನೋಡಿ, ಒಂದು ಈಗ ನಿನ್ನೆ ಡಿ ಕೆ ಸುರೇಶ್ ಸ್ವತಃ ಸಭೆಯಲ್ಲಿ ಇಲ್ಲ ಕೆಲ ಸಚಿವರು ಕೈಗೆ ಸಿಗ್ತಾ ಇಲ್ಲ ಅನ್ನೋದು ಹೇಳಿರೋದು, ಇದು ಬಣ ರಾಜಕಾರಣದ ಭಾಗವೂ ಹೌದಾ, ವಿ ಡೋಂಟ್ ನೋ, ಅಥವಾ ದೇರ್ ಇಸ್ ಸಮಥಿಂಗ್ ಜೆನ್ಯೂನ್ಲಿ ಶಾಸಕರು ಸಂಸದರು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ? ಇದು ಪ್ರಾಯಶಃ ಸುರ್ಜೇವಾಲಾ ಕರ್ನಾಟಕಕ್ಕೆ ಬಂದು ಹೋದ್ಮೇಲೆ ಒಂದು ಸ್ಪಷ್ಟವಾಗಿ ಗೊತ್ತಾಗಲಿದೆ. ಆದರೆ ಹೈಕಮಾಂಡ್ನ ಇಂಟ್ರೆಸ್ಟ್ ಇರ್ತಕ್ಕಂಥದ್ದು ಅಜಿತ್, ಫಾರ್ ದ್ಯಾಟ್ ಮ್ಯಾಟರ್ ಯಾವುದೇ ಹೈಕಮಾಂಡ್, ಯಾವುದೇ ಪಾರ್ಟಿಯ ದಿಲ್ಲಿ ನಾಯಕತ್ವ, ಅವ್ರಿಗೆ ಲೋಕಸಭಾ ಚುನಾವಣೆ ಬಹಳ ಮುಖ್ಯ ಆಗಿರುತ್ತೆ. ಕರೆಕ್ಟ್. ಆ ಕಾರಣದಿಂದ ಲೋಕಸಭಾ ಚುನಾವಣೆಯವರೆಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಗೂಫಪ್ ಆಗದೇ ಇರುವ ರೀತಿಯಲ್ಲಿ ಎಲ್ಲವನ್ನು ಕೂಡ ತೇಪೆ ಹಚ್ಚಿ ಸರಿಯಾಗಿ ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಪ್ರಯತ್ನವನ್ನು ದಿಲ್ಲಿ ಮಟ್ಟದಿಂದ ಮಾಡಲಾಗತ್ತೆ ಅಂತಕ್ಕಂಥದ್ದು ಸ್ಪಷ್ಟ. ಯಾಕಂದರೆ ನೋಡಿ, ಬಿ ಕೆ ಹರಿಪ್ರಸಾದ್ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು, ಶಾಸಕರು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ನಿನ್ನೆ ರಾಹುಲ್ ಗಾಂಧಿ ಹೇಳಿದರು, ಇಲ್ಲ ಭ್ರಷ್ಟಾಚಾರವನ್ನು ನಾವು ಸಹಿಸೋಲ್ಲ ಅಂತಕ್ಕಂಥದ್ದನ್ನು ಸರ್ಕಾರ ಬಂದ 2 ತಿಂಗಳಲ್ಲೇ ಹೈಕಮಾಂಡ್ನ ನಾಯಕರು ಸಭೆಯಲ್ಲಿ ಕುಳಿತುಕೊಂಡು ಯಾವುದೇ ಕಾರಣಕ್ಕೂ ಕರಪ್ಷನ್ ಎಲಿಗೇಷನ್ಸ್ ಬರದ ರೀತಿಯಲ್ಲಿ ನೋಡಿಕೊಳ್ಳಿ ಅಂತಕ್ಕಂಥದ್ದನ್ನು ಹೇಳಬೇಕಾಯಿತು. ಆ ಕಾರಣದಿಂದ ನನಗನ್ಸುತ್ತೆ ಹೈಕಮಾಂಡ್ಗೂ ಕೂಡ ಈ ಫೈರ್ ಫೈಟಿಂಗ್ ಮಾಡೋದು ತುಂಬ ಅವಶ್ಯಕತೆ ಇದೆ. ಮತ್ತಿದು ಶಾಸಕರನ್ನು ಕರೆದು ಮಾತನಾಡಿಸಿ ಸಮಾಧಾನ ಪಡಿಸಿ ಎಲ್ಲೆಲ್ಲಿ ನೋಡಿ, ಈಗ ಚಲೋ ರಾಯಸ್ವಾಮಿ ಮತ್ತು ರಹೀಂ ಖಾನ್ರನ್ನು ಮೊನ್ನೆ ರಾತ್ರಿ ಮತ್ತು ನಿನ್ನೆ ಬೆಳಗ್ಗೆ ಕೆ ಸಿ ವೇಣುಗೋಪಾಲ್ ಕರೆಸಿ ಮಾತನಾಡಿದರು, ಎಸ್ ಅನೇಕ ದೂರುಗಳಿವೆ ನಿಮ್ಮನ್ನು ಅಂತ ತರಾಟೆಗೆ ತೆಗೆದುಕೊಳ್ಳಾಯಿತು. ಕಾರಣ ಇಷ್ಟೇ, ಜೆನ್ಯೂನ್ಲಿ ಕೆಲ ದೂರುಗಳನ್ನು ಶಾಸಕರು ಹೈಕಮಾಂಡ್ ಮಟ್ಟಕ್ಕೂ ಕೂಡ ತಲುಪಿಸಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಲೋಕಸಭಾ ಚುನಾವಣೆಗೆ ಸಮಸ್ಯೆ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಆ ಕಾರಣದಿಂದ ಸುರ್ಜೇವಾಲಾ ಬಂದು ಕೆಲ ಫೈರ್ ಫೈಟಿಂಗನ್ನು ಮಾಡ್ತಾರೆ ಅಂತ ಅನಿಸುತ್ತೆ. ಎಸ್ ಎಸ್ ಮಾರುತೇಶ್, ಥ್ಯಾಂಕ್ ಯು ಸೋ ಮಚ್. ಒಂದು ಸಣ್ಣ ಬ್ರೇಕ್ನ ಸಮಯ, ಬ್ರೇಕ್ ನಂತರ ರಾಷ್ಟ್ರ ರಾಜಕಾರಣದ ಬಿಜೆಪಿಗೆ ಸಂಬಂಧಿಸಿದ ಮತ್ತೊಂದು ಸುದ್ದಿ ಇದೆ. ಮೋದಿ ದಕ್ಷಿಣ ಭಾರತದ NDA ಸಂಸದರ ಸಭೆಯಲ್ಲಿ ಏನೇನು ಸೂಚನೆ ಕೊಟ್ಟರು ಅನ್ನೋದರ ಬಗ್ಗೆ ಒಂದಷ್ಟು ಮಾಹಿತಿಗಳಿವೆ. ಬ್ರೇಕಾದ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.